ಶಿವಮೊಗ್ಗದಲ್ಲಿ ಕೇಸಬ್ ಹಿಜಬ್ ಫೈಟ್ ಜೋರಾಗಿದೆ ಶಿವಮೊಗ್ಗದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಲ್ಲು ತೂರಾಟ ಕೂಡ ಆಗಿತ್ತು ಬೆಳಗ್ಗೆ ಹೇಳಿದೆ ಇದೆಲ್ಲ ವಿಚಾರಗಳನ್ನು ಆರು ವಿದ್ಯಾರ್ಥಿಗಳನ್ನು ಠಾಣೆಗೆ ಕರ್ಕೊಂಡು ಹೋಗಿದ್ದಾರಂತೆ ಪೊಲೀಸರು ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಕ್ಕೆ ಪೋಷಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಏ ಇಲ್ಲ ಬಿಡಿ ಅವ್ರನ್ನ ಕಳ್ಳೊಡಿಲಿ ಅಂತನ ಯಾಕೆ ಕರ್ಕೊಂಡು ಹೋದ್ರಿ ಪೊಲೀಸ್ ಸ್ಟೇಷನ್ಗೆ ಗೇಟ್ ಮುರಿಬೇಕಾಗಿತ್ತು ಅವರಿಗೆ ವಿದ್ಯಾದಾನ ಮಾಡಿದ ಕಾಲೇಜಿಗೆ ಕಲ್ಲು ಹೊಡಿಬೇಕಾಗಿತ್ತು ಅಂತ ಪೋಷಕರು ವಾದನ ಏನ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ನೋಡಿ ಅಲ್ಲಿ ಕಲ್ಲು ಹೊಡೆದಿರೋದು ಪೊಲೀಸರಿಗೆ ಏನು ಹುಚ್ಚ ಸುಮ್ಮ ಸುಮ್ಮನೆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿ ಸ್ಟೇಷನ್ಗೆ ಕೂರಿಸ್ಕೊಳಕ್ಕೆ ಅವ್ರ ಅಪ್ಪ ಹಾಕಿಸ್ಕೊಡ್ಬೇಕು ಅದಕ್ಕೆ ಆ ಗಾಜಿಗೆ ಎಷ್ಟು ಬೆಲೆ ಆಗುತ್ತೆ ಅಂತ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ ಯಾವನ ಕಲ್ಲು ಹೊಡೆದವನಿಗೆ ಈಗ ಅವ್ರ ಅಪ್ಪ ಹಾಕಿಸ್ಕೊಟ್ಬಿಟ್ಟು ಗಾಜನ್ನ ಆಮೇಲೆ ಕರ್ಕೊಂಡು ಹೋಗ್ಲಿ ಸ್ಟೇಷನ್ನಿಂದ ಏನು ಕೈಗೆ ಬೇಕಾಬಿಟ್ಟಿ ಕಲ್ಲು ಸಿಗುತ್ತೆ ಅಂತ ತಗೊಂಡು ಹೊಡೆದಿದ್ದು ಹೊಡೆದಿದ್ದೆ ಯಾರಪ್ಪನ ಮನೆ ಗಂಟು ಹೋಗುತ್ತೆ ಆಟ ಅನ್ಕೊಂಡ್ಬಿಟ್ಟಿದ್ದೀರಾ ವಿದ್ಯಾರ್ಥಿಗಳು ಕಲ್ಲು ತೂರೋದು ಅಂದರೆ ಈಗಲೇ ಹಿಂಗೆ ಕಲ್ಲು ತೂರೋರು ನೀವು ನಾಳೆ ದಿನ ಇನ್ನೇನು ಮಾಡ್ತೀರಾ ಎಲ್ಲರೂ ರಿಮ್ಯಾಂಡ್ ಹೋಮ್ಗೆ ಹಾಕ್ಬೇಕು ಇವರೆಲ್ಲರೂ ರಿಮ್ಯಾಂಡ್ ಹೋಮ್ಗೆ ಕಳಿಸ್ಬೇಕು ಇವರೆಲ್ಲರೂ ನೋಡಿ ಅಲ್ಲಿ ಅವನು ಗೇ ಆಹಾ ಕಾಲೇಜ್ ಬೀಗ ಹಾಕಿದ್ರೆ ಕಲ್ಲು ತಗೊಂಡು ಹೊಡಿತಾ ಇದ್ದಾನೆ ಅವನು ತಲೆಗೆ ಹೊಡಿ ಬುರುಡೆ ಹೊಡಿಬೇಕು ಅವನಿಗೆ ಸಾರ್ಥಕ ಆಯಿತು ನಿಮ್ಮ ಅಪ್ಪ ಅಮ್ಮ ತಲೆ ಎತ್ಕೊಂಡು ತಿರುಗಬಹುದು ಇನ್ನು ನೋಡ್ಕೊಳ್ಳಿ ಅವ್ರ ಮುಖಗಳನ್ನ ಅದು ಯಾರ್ಯಾರನ್ನ ಟಿ ವಿಲಿ ತೋರಿಸ್ತಾ ಇದೀವಲ್ಲ ನೋಡ್ಕೊಳ್ಳಿ ಅವ್ರ ಅಪ್ಪ ಅಮ್ಮನಿಗೆ ಹೇಳಿ ಸಾರ್ಥಕ ಆಯಿತು ಇಂಥ ಮಕ್ಕಳನ್ನ ಎತ್ತಿದ್ದು ಅಂತ ಏನು ನಾಚಿಕೆ ಆಗಲ್ವ ಇವ್ರಿಗೆಲ್ಲರಿಗೂ ಥೂ ಅದು ಎಲ್ಲಿಗೆ ಇವ್ರು ಗಲಾಟೆ ಮಾಡ್ತಿರೋದು ಸ್ಕೂಲ್ಗೆ ಕಾಲೇಜ್ಗೆ ಇವ್ರನ್ನ ಓದಿಸ್ತಾ ಇರೋ ಕಾಲೇಜ್ಗೆ ಇವ್ರಿಗೆ ವಿದ್ಯಾದಾನ ಮಾಡ್ತಾ ಇರೋ ಕಾಲೇಜ್ಗೆ ಆ ಗೇಟ್ ಹೊಡಿತಾ ಇದ್ದಾರೆ ಕಾಲೇಜ್ ಒಳಕ್ಕೆ ಬಿಡಿ ಅಂತ ಆಹಾ ಇವರೆಲ್ಲ ಏನು ಕಲಿತು ಫಸ್ಟ್ ರ್ಯಾಂಕ್ ಬಂದು ಮೆಡಿಕಲ್ಗೆ ಹೋಗ್ಬಿಡ್ತಾರೆ ಇವರೆಲ್ಲ ಡಾಕ್ಟರ್ಗಳಾಗ್ಬಿಡ್ತಾರೆ ಇವರೆಲ್ಲ